ಭಕ್ತದಾರನ ಭವಯನ ಜರನ ಭಕ್ತದಾರನ ಭವಯನ ಜರನ ಸತ್ತು ಸದೆ ಸೇವನ ಶಂಕರನ ಖಂಡನಯ ಸೇವನ ಖಂಡನಯ ಸೇವನ ಕಣ್ಣಾರ ಖಂಡನಯ ಸೇವನ. ದೇವಲೋಕವು ಪವಿತ್ರವು, ಕಾಲವು ಸಮೀಪಿಸಿತು. ದೇವತೆಗಳ ಮನೋಮೀಶದ ಮೇಲೆ ಮರೆಯನ್ನು ಪರಶಿವನಿಗೆ ತಿಳಿಸನು. ಅವನಿಗೆ ಆಯಿತು. ಪರಮಾತ್ಮರಿಗೆ ನಮಸ್ತೆ. ನಿಮ್ಮ ದರ್ಶನದಿಂದ ಮಂಗಳವಿಲ್ಲದೆ ಮತ್ತೇನು ಪರಮಾತ್ಮ? ದಕ್ಷದೇವ, ಈ ಪ್ರಸಾದವನ್ನು ಸ್ವೀಕರಿಸು. ಹಿರಿಯರಿಂದ ಹಿರಿಯರಿಗೆ ವಂದನೆ. ಝಾಳ ಬ್ರಹ್ಮ ದಕ್ಷದೇವ, ನಾನು ಬರುತ್ತೇನೆ ನಿನ್ನೊಡನೆ ಹೇಳಲಿಲ್ಲವೇ? ಸದಲ ಮನೆ ದಕ್ಷ ಸದಾ ಸುಶೀಲ ವಿನೋದ ಸದ ಮುದದಿ ಕೇಳೆ ಸದ ಮಲ್ಲನೆ ದಕ್ಷದೇವ ಹೋಗಿತು. ಸದ ಮಲ್ಲನೆ ದಕ್ಷ ಸದಾ ಸುಶೀಲ ವಿನೋದ ಸದ ಮುದದಿ ಕೇಳೆ ಸದ ಮಲ್ಲನೆ ದಕ್ಷ ಇದರಂತವನ್ನು ಮುದದಿಂದ ಕೇಳೆ ದಕ್ಷದೇವ. ಇದರಂತವನ್ನು ಮುದದಿಂದ ಕೇಳೆ ಸದಲ ಮನೆ ತಗಿಸೆ ಸದೋದಯ ಕೇಳೆ ಸದಲ ಮನೆ ದಕ್ಷ ಸದ ಸುಶೀಲ ವಿನೋದ ಸದ ಮುದದಿ ಕೇಳೆ ಸದ ಮೊಲ್ಲನೆ ದಕ್ಷ ಹೇಳಿದನು. ಈ ನಿಮ್ಮ ಮಾತನ್ನು ಈ ದೇವತೆಗಳ ಸಮ್ಮೇಳನದಲ್ಲಿ ಏನು ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳು ಉಲ್ಲಂಘನೆಯೇ? ಸಂಶಯವೇನು ದಕ್ಷ ಬ್ರಹ್ಮ? ಏನು ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿಯಲ್ಲಿ ನೆಲೆಸಿರುವ ಶಾಂತಮೂರ್ತಿ ದಿಟ್ಟದನವೇ? ಪರವೈಷ್ಟಿಯೇ, ನರದ ಈ ದೇವತೆಗಳ ಸಮ್ಮೇಳನದಲ್ಲಿ ನೀನೊಬ್ಬರು ಹಿರಿಯರೆಂದು ಸುಮ್ಮನರಾಗಿರಬೇಕಾಗಿದೆ. ಸಾಕು ಸಾಗಿರು ಸುಮ್ಮನಿರು. ದಕ್ಷವೀರು ಮೃಗದೇವ, ಈ ಮಹೇಶನ ಬಯಸ್ಸು
ಶಿವ ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವ ಆ ಗೊಡ್ಡು ಗೊರವನನ್ನು ಈ ಬ್ರಾಹ್ಮಣಂತ ಗೊಡ್ಡು ವೈದಿಕರು ಅದಾಗಿರಲಿ, ಅವನಲ್ಲಿ ಆ ಸಾಂಬ ಶಿವ ದಕ್ಷ ಬ್ರಹ್ಮ ಅಲ್ಲಿರೋನು ಅಚ್ಚದ ಮೌಲೋದರನು ಬಸಿದಂಗ ಭೂಷಣನಾದ ಈ ಸದಾಶಿವನು ಅದು ಎಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತನಂತೆ ಜಾಮಾತ ದಕ್ಷ ಬ್ರಹ್ಮನ ಜಾಮಾತ ದಕ್ಷ ಬ್ರಹ್ಮನ ಜಾಮಾತ ಭೃಗುದೇವ ನೆಲದ ಈ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ನಮಸ್ಕರಿಸುವಾಗ ಅವನೇಕೆ ನನಗೆ ನಮಸ್ಕರಿಸುತ್ತೆ ಶಬ್ದನಾಗಿ ಕುಳಿತಿರುವನು. ದಕ್ಷ ಬ್ರಹ್ಮ ರಘುವೀರ ಅದೊಂದು ಅಯ್ಯ ಮಂದಿರ ಮೌನ ಭವ. ಬಾಳೆಯಲ್ಲಿ ಮೌನವಾಗಿದ್ದರು ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನೋ ಅಲ್ಲ, ಓರ್ವ ಸುರವೇಷವನ್ನು ಧರಿಸಿರುವ ಮೃಗುವಾರಿಯೋ. ದಕ್ಷದೇವ, ಮಹಾದೇವನನ್ನು ಮರೆಯನ್ನು ಮರಿಬೇಡ. ಮಹಾದೇವನ ಭಕ್ತಿಯಲ್ಲಿ ಮನನೊಯಿಸಬಾರದು. ಚಂದ್ರವ, ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡಿ. ನಿನ್ನ ಮುಂಗಣಿಯಲ್ಲಿ ಮಹಾದೇವನಿಗೆ ಮತ್ತೊಂದು ಪ್ರೇಷಿತವನ್ನು ತಲುಪಿಸುವೆನು. ಉಳಲು ಕಡುತನ ದೊಡ ವೈರವು ಉಳಲೆ ಉಳಲು ಕಡುತನ ದೊಡ ವೈರವು ಉಳಲೆ ತರಬೇಕ ಉಳಲೆ ತರಬೇಕು ನೀರನ ಉಳಲೆ ತರಬೇಕು ನೀರನ ಬಂದೆ ಮೊದಲು ರಂಜಿಲ್ಲ ಉಳಲೆನು ಬಂದಿದೆ ಮೊದಲು ರಂಜಿಲ್ಲ ಬಲವ ಬಂದಿದ್ದ ಬರೋದಿಲ್ಲ ಮಲವ ಬಂದಿದ್ದ ಬರೋದಿಲ್ಲ ಕಡಿಮೆ ಕೆಳವಿನ ಉಳಿಸಿರವ ಕಡಿಮೆ ಕೆಳವಿನ ಉಳಿಸಿರವ ಕಡ ಕಾಡಿಯಲ್ಲಿ ಜಯಿಸುವೆ ಕಡ ಕಾಡಿಯಲ್ಲಿ ಜಯಿಸುವೆ ಸದಾಶಿವನ ವಿಧಾನಿಯ ಮಧಾಂತರು ನಡೆವೇನೆ ಸದಾಶಿವನ ವಿಧಾನಿಯ ಮಧಾಂತರು ನಡೆವೇನೆ ಉಡಲನ್ನು ಕಡುತನ ದಿನ ಬಯಲ ಉಡಲೆ ತರಬೇಕು ನೀರನ ಉಡಲೆ ತರಬೇಕು ನೀರನ ಉಡಲೆ ತರಬೇಕು ನೀರನ. ದಕ್ಷ ಬ್ರಹ್ಮ, ನಾಗಭೂಷಣನಾದ ನಟರಾಜನಲ್ಲಿ ನಿನಗೆ ವೈರತ್ಯವೂ ಬೇಡ. ಚೀಲಸೇನ ನಾಗಭೂಷಣ ನಟರಾಜನಿಂದ ಹೊಗಳುತ್ತಿರುವ ನಿನ್ನ ರಾಜ್ಯರಾಣಿ ಇದಲ್ಲ, ನಿನ್ನ ಶ್ರೀರಾಪ್ತಿಯ ರಂಗಭೂಮಿ. ಕೇಳಿದೆ ಮೃಗುದೇವ ಈ ದೇವತೆಗಳ ಮಾತನ್ನು. ದಕ್ಷರಾಜ ರಘುವೀರ ಕನಕ ಮಂದಿರ ದಕ್ಷರಾಜ ಸದಾಶಿವನು ನಾಗಾಭರಣ ಭೂಷಣನಲ್ಲವೇ? ಆಭರಣದ ಅಲಂಕಾರವನ್ನು ತಳೆಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯಾಗಿ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಪರಶಿವನು ಶೃಂಗಾರಭೂಷಿತನು. ಭವದೂರನನ್ನು ನಿರಾಕರಿಸಬೇಡ. ನಿನ್ನ ಭವಬಂಧ ಪಾಶವನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ವೃಥಾಲಾಪ ಮಾಡಬೇಡ ದಕ್ಷ. ದಧೀಚಿ ಸಂಬಳವಿಲ್ಲದೆ ಹೊಗಳುವ ಹೊಗಳು ಬಟ್ಟ ನೀನಾದೆ
ಆ ಸಾಂಬ ಶಿವನಿಗೆ ಓಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುದ್ದ ಕವಿಬೀರವನ್ನು ಕಟ್ಟಿಕೊಂಡು ಶಾರೀರಕ್ಕೆ ಎಣದ ಪೂಜೆಯನ್ನು ಬಳೆದುಕೊಂಡು ಬೀದಿಯಲ್ಲಿ ಅಲೆಯುತ್ತಿರುವ ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆ ಹಿಡಿದು ಬೀದಿ ಬೀದಿ ಅಲೆಯುವ ಭಿಕ್ಷುಕನು ಬಾಷ್ಪಭೂಷಿತನು ರಘುವೀರ ಕನಕ ಮಂದಿರನೆಂದು ಭಕ್ತಾಧೀರನೆಂದು ಸರ್ವೇಶ್ವರನೆಂದು ಆ ಪರಶಿವನಿಗೆ ನಿನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವದ ಮಾತನ್ನು ಮರೆತೆಯ ದಕ್ಷ ರಾಜ. ಹಾಲನ್ನು ಗಣಿಸಿದ ವೈಭವದ ಮಾತಾಗಿರುವುದು. ನಾ ಕೊಟ್ಟ ಮಗಳನ್ನು ಓರ್ವ ಮಸಾಳ ವಾಸಿಗೆ ಆಶುವೇರನ್ನು ಸ್ವಂತಿಗೆ ಹೊತ್ತು ಮಾರುವ ಒಂದು ಮುದಿಯತ್ತನ್ನು ವಾಹನ ಮಾಡಿಕೊಂಡಿರುವ ಬಂಡ ಪರಶಿವನಿಗೆ ಮಗಳನ್ನು ಕೊಟ್ಟು ಹೊಟ್ಟೆ ಅನೇಕ ಪಿಶಾಚಿಗಳಾದ ಅಂಗೆ ಸಂಖ್ಯೆ ಇಲ್ಲದ ಒಬ್ಬ ವೃದ್ಧರಿಗೆ ದೇವ, ಮಗಳಾದ ಸತಿಯ ಮುಖವನ್ನು ನೋಡಿಕೊಂಡು ಶಾಂತನಾಗು. ಶಬ್ದನಾಗು. ನೀನು ನನ್ನ ಸದಾಮಿತ್ರನನ್ನು ಸೋಮನಾಗಬೇಕಾಗಿದೆ. ಭೃಗುದೇವ, ಇದೊಂದು ಮಹಾಯಜ್ಞವನ್ನು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲು ಎಲೆಯನ್ನು ನಾಯಿ ಮುಟ್ಟಿದಂತಾಯಿತು ಈ ಯಜ್ಞ ಸಮಾರಂಭ. ಕಾಲದಲ್ಲಿ ವರ್ತಿಸಬೇಕು. ಜೈ ಭೈರವಿ, ಜೈ ಜೈ ಭೈರವಿ, ಜೈ ಜೈ ಭೈರವಿ. ಸದಾಶಿವ ಮೂರ್ತಿ ಮನಬಂದಂತೆ ಮಾತನಾಡದ ದಕ್ಷನ ಮಾತನ್ನು ಮನನೋಯಿಸಬಾರದು. ಸರ್ವೇಶ್ವರ, ಸದಾ ರಾಜಸನಾಗಿ ಮೆರೆತಿರುವ ದಕ್ಷ ಬ್ರಹ್ಮನ ಕಠಿಣವಾದಗಳ ಮಾತುಗಳು ಮನ್ನಿಸಿ ಈ ದೇವತೆಗಳಿಗೆ ಅಭಯವನ್ನು ಕೊಟ್ಟು ಆನಂದಿಸು ಪರಮಾತ್ಮ. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮಹತ್ತರವಾದ ಕಷ್ಟಕ್ಕೀಡಾದವರು. ಅವರ ಮುಂದಿನ ಕಾಲಚಕ್ರದ ಗತಿಯಲ್ಲಿ ನೀವಿರುವರು. ದೇವತೆಗಳಾದ ನೀವರು ಸುಖದಿಂದ ಬಾಳಿರಿ. ನಿಮಗೆ ಅಭಯವನ್ನಿಟ್ಟಿರುವೆನು. ಶಿವೋಹಂ. ಹೇ ಶಂಕರ, ನಾಗಾಭರಣ ಶೃಂಗಾರ ಶ್ರೀಹರ ಮಹಾದೇವ ಮಹಾದೇವ. ಜಯ ಗೌರಿ ಶಂಕರನೆ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಲಾತಪಾತ ಜಗದೀಶ ನಮೋ. ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ. ಶಿವ ಬ್ರಹ್ಮಾಂಡ ಕಲಿಪ ಶಿವ ಬ್ರಹ್ಮಾಂಡ ಕಲಿಪ. ಕರುಣಾಳು ವರದಾತ ಮಹದೇಶ್ವರ. ಕರುಣಾಳು ವರದಾತ ಮಹದೇಶ್ವರ. ಜಯ ಗೌರಿ ಶಂಕರನೆ ನಮೋ ನಮೋ. ಕೈಲಾಸ ಮಾತ ಜಗದೀಶ ನಮೋ. ಜಗದಾದಿ ದೈವ ಶಿವ ನಮೋ ನಮೋ. ಜಯ
ಜಯ ಗೌರಿ ಶಂಕರನೆ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಗೌರಿ ಶಂಕರನೆ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಮಹಾದೇವ ಮಹಾದೇವ ಸಕಲ ಸುರ ಗಂಧರ್ವ ಯಕ್ಷರೇ ಮೊದಲಾದ ಅಮರ ದೇವತೆಗಳು ಸುಪ್ರಸಿದ್ಧವಾದ ಶಿವಧರ್ಮವೊಂದನ್ನು ಸ್ಥಾಪಿಸಬೇಕೆಂದಿದ್ದ ದೇವತೆಗಳ ಮನೋರಥವು ಮಂಜು ಮುಸುಕಿದ ಸೂರ್ಯನಂತೆ ನಿರಾಧಾರವಾಯಿತು. ಕುತೂಹಲ ಭರಿತರಾಗಿದ್ದ ದೇವತೆಗಳು ಲೋಕಪಾವನನಾದ ಶಂಕರನಿಂದ ನಿವಾರಿಸಲು ಸಾಧ್ಯವಿಲ್ಲವೆಂದರಿತು ಸಕಲ ದೇವತೆಗಳಿಗೂ ದಕ್ಷನೇ, ಮೊದಲಾದ ನವಬ್ರಹ್ಮರುಗಳಿಗೂ ಕುಬೇರನೇ, ಮೊದಲಾದ ಅಷ್ಟದಿಕ್ಪಾಲಕರಿಗೂ ಸಕಲ ಋಷಿ ವರ್ಗದವರಿಗೆಲ್ಲ ಸತ್ರ ಪೂಜೆಗೆ ಬರುವಂತೆ ಆಹ್ವಾನಿಸಿದರು. ಅಲ್ಲಿ ಸತ್ರ ಪೂಜೆಯ ಪೂಜಾರ್ಹನು ಪಾವನ ಮೂರ್ತಿಯಾದ ಪರಶಿವನೇ ಅಧಿದೇವನೆಂದರಿತು ಶಂಕರನನ್ನು ಅಗ್ರಪೂಜಾ ದೇವನನ್ನಾಗಿ ಮಾಡಿ ಪಶುಪತಿ ಎಂಬ ನಾಮಾಂಕಿತದಿಂದ ಅಧಿಕಾರವನ್ನಿತ್ತು ದೇವಸತ್ರವೇ ಶರದಿಯಲ್ಲಿ ಈಜಾಡಿದರು. ಆಗ ನವಬ್ರಹ್ಮರುಗಳ ಅಧಿನಾಯಕನಾದ ದಕ್ಷ ಬ್ರಹ್ಮನು ಸಪ್ತ ದ್ವೀಪಗಳಿಗೂ ಒಡೆಯನಾಗಿರುವೆನೆಂಬ ಅಹಂಕಾರದಿಂದ ತಾನೇ ಸರ್ವೇಶ್ವರನೆಂದು ತಿಳಿದು ಶಿವಸತ್ರಯಾಗಕ್ಕೆ ತಾನೇ ಅಧಿಕಾರಿಯಾಗಬೇಕೆಂದಿದ್ದ ಆತನ ಅಭಿಲಾಷೆಯು ಸುರಸತ್ರಯಾಗದಲ್ಲಿ ಗರುಡ ಗರ್ವಭಂಗವಾದಂತೆ ದಕ್ಷನ ಗರ್ವವು ನಾಶವಾಯಿತು. ಇರಲಿ, ಇದರಿಂದ ಪರಮೇಶ್ವರನ ಮೇಲೆ ಕುಪಿತನಾದ ದಕ್ಷನು ಮುಂದೆ ಏನೇನು ದುರಾಲೋಚನೆಗಳನ್ನು ಮಾಡುವನೋ ಅಲ್ಲಿಗೆ ಹೋಗಿ ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಶಿವ ಬ್ರಹ್ಮಾಂಡ ಕದಿಪ ಶಿವ ಬ್ರಹ್ಮಾಂಡ ಕದಿಪ ಕರುನಾಡು ವರದಾತ ಮಹದೇವರ ಕರುನಾಡು ವರದಾತ ಮಹದೇವರ ಜಯ ಗೌರಿ ಶಂಕರನೆ ನಮೋ ನಮೋ ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಜಯ ಗೌರಿ ಶಂಕರನೆ ನಮೋ ನಮೋ ಮಹಾದೇವ ಮಹಾದೇವ ಬೃಂದಾವನೋದ್ಧಾರ ಸುರಹಂಸ ಮಾನಸೋದ್ಭವ ದಕ್ಷರಾಜ ದಕ್ಷ ರಾಜೇಂದ್ರ ಭವ ವಿಜಯೀ ಭವ. ನವಸಕ್ತಿಗಳ ಬಹುಲತೆಯ ಭವ್ಯ ಭವನದ ನವಸಕ್ತಿಗಳ ಬಹುಲತೆಯ ಭವ್ಯ ಭವನದ ವಜ್ರ ಬಂಡೋರದಂತೆ ಬ್ರಹ್ಮಾಂಡಗಳನ್ನು ಸುಚಿದ ಈ ದಕ್ಷನಿಗದಾರು ಸಾಟಿ ನವಶಕ್ತಿಗಳ ಭ್ರೂಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ದುರಧೀರ ಧೀರನ್ಗೆ ಸತ್ರದೋಳ್ ಪ್ರಾಭಂಚನ ಜುಂಜಾವತಿಗೆ ಸಿಲುಕಿದ ಆಸುರಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ರುದ್ರವಾಯೋಸಗಳಂತೆ ಹರಿಯುತ್ತಿರುವಾಗ ದೂರ್ಧರ ಯಜ್ಞ ವಿಜಯನಾದ ದುರಧೀರನಿಗೆ ಸತ್ರದೋಳ್
ಪ್ರಪಂಚನ ಪ್ರಪಂಚನ ಕಾರ್ಮುಗಿಲ ಗರ್ಜನೆಯಂತೆ ಮೆರೆದೇಳುತ್ತಿರುವ ಅಪ್ರತಿಮ ಪ್ರತಾಪ ಛಲದಂಗನಿಗೆ ಸುರಸತ್ರದೋಳ್ ಪ್ರಪಂಚನ ಈ ದಕ್ಷೇಂದ್ರ ಧರಿಸಿರ್ಪನಿ ಪರದೋಳ್ ಕಾಲ ಭೈರವಿಯ ಊರಿಜ್ಜಾಲಯಂ ಬರ್ಬರ ದೀಪಗಳೇಳು ಸುತ್ತುತ್ತಿರ್ಪದ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮಿಯಂ ಪ್ರಜ್ವಲಿಸಿರ್ಪ ದೂರಧೀರ ದಕ್ಷೇಂದ್ರನಿಗೆ ಸುರಸಂಗದೋಳ್ ಪ್ರಪಂಚನ ಅದೇಕೆ ಪಕ್ಷತಾಪದಿಂದ ಪರಿತಪ್ಪಿಸುತ್ತಿರುವ ದಕ್ಷೇಂದ್ರ ನೆಲದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆ ಕೆಡಲು ನೆನಸಾಯಿತು. ದೇವ, ಜಂಬೂಕದ ಕೂಗು ಗಗನಕ್ಕೆ ಕೇಳಿಸಬಲ್ಲದೆ ನಿಮಗೆ ದೇವತೆಗಳಿಂದ ಮತ್ಯಾವ ಕಾರ್ಯ ಹೋಗಬೇಕು? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದರೆ ಈ ಭೃಗುದೇವ ಎಂದಿರುಗಿ ನೋಡಿ ಪ್ರತಿಯೊಂದು ಹೆಜ್ಜೆಗೂ ಅತ್ಯಪಮಾನವಾಯಿತು. ರಘುವೀರ ಅಪಮಾನ ಒಂದು ಕಾಲದಲ್ಲಿ ಅಪಘಾತವಾಗುವುದು. ಅಪಘಾತ ದೋವಾಗ್ನಿಯಂತೆ ದಗದಗಿಸುತ್ತಿರುವ ಜಠರಾಗ್ನಿಯನ್ನು ನಂದಿಸಲು ಸಾಧ್ಯವಿಲ್ಲ. ಈ ಬ್ರಹ್ಮಾಂಡದಲ್ಲಿ ದಕ್ಷನ ಪರಿಭವದ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಕರಸಡ್ಗವನ್ನು ಸಪ್ತೌಪುರಿಯಲ್ಲಿ ಹಾಕಲಿ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು. ಆ ಚಿಂತೆಯು ಭೃಗುದೇವರಿಗೆ ಬೇಸಲಾಗಿರುವುದು. ಭೃಗು ಅಂದಿನಿಂದ ಪರಿಭವದಲ್ಲಿ ಇಂದಿರಿಗೆ ನೋಡೆ ಜಗಿತನಾಗಿದ್ದಾನೆ ಗುರುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡುತ್ತಿದ್ದ ಈ ದಕ್ಷನ ವೀರ ರಸವು ನಿಸಾರವಾಯಿತು. ನಿಸ್ಸಾರ ಬ್ರಹ್ಮಯಜ್ಞ ಬಂಧಿತವಾದ ಈ ಭೃಗುದೇವನು ಎಂದೆಂದಿಗೂ ಚಿಕಿತನಲ್ಲ. ಅಂದಿನ ದಿವಸ ಬೇಕೆ ಶಾಂತಿ ಸಂದೇಹ ಗುರುದೇವ. ಸಮ್ಮೇಳನವಲ್ಲ ರಾಜೇಂದ್ರ, ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿಜ್ವಾಲೆಯಂತೆ ಮರೆಯಾಗಿದ್ದು ಓ ಭಾಗ್ಯಯ ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿರಗುವುದು. ದಾಕ್ಷಯಜ್ಞ ದಾಕ್ಷಯಜ್ಞ ಹೋದನು ಮಾಡುವರು ಯಾರು? ದಕ್ಷವೀರ ಭೃಗುವೀರ ಸಾಧ್ಯವಾದ ಕಾರ್ಯವೊಂದಿಲ್ಲ ಈ ಭೃಗುವೀರನಿಗೆ. ಒಂದೆರಡು ದಿನದಲ್ಲಿ ಮಾರಣ ಮಹಾಯಜ್ಞವನ್ನು ಹೂಡುವೆನು. ಪರಶಿವನ ರಕ್ತ ಸಮ್ಮಿಳಿತದಂತೆ ಸಮ್ಮಿತ್ತುಗಳೇ ಅದಕ್ಕೆ ವಿರ್ಭಾಗ. ಅವಿರ್ಭಾಗ ಸೋಮಂ ಕಳೆದು ಭಯವನ್ನು ಹೋಗುವಾಗ ತಗಿಸಿ ಸಮ ಭೂಮಿ ಭಯ ತಗಿಸಿ ಸೋಮಂ ಕಳೆದು ಭಯವನ್ನು ಹೋಗುವಾಗ ತಗಿಸಿ ಸಮ ಭೂಮಿ ಭಯ ತಗಿಸಿ ಸೋಮದ ದುರದುರದಿಸಿರೋ ಒರೆದು ಮೆರೆಯುತ್ತದೆ ಸೋಮಂ ಕಳೆದು ಭಯವನ್ನು ಹೋಗುವಾಗ ತಗಿಸಿ
ಆಗದಾಗಿದ್ದ ಇಳಿಯಲು ಕಲರನ್ನು ಜಲಪಿಸಿ ಬಿಡಿದು ಕೋಲಾದವರನ್ನು ಕೊಲ್ಲುತ್ತಲೇ ಇಳಿಯಲು ಕಲರನ್ನು ಜಲಪಿಸಿ ಬಿಡಿದು ಕೋಲಾದವರನ್ನು ಕೊಲ್ಲುತ್ತಲೇ ಕಲಾಧಿಪಾತನು ದರ ಬಿಡಿದು ಕಲಾಧಿಪಾತಿರು ತಲೆ ಬರವೆ ಕಲಾಧಿಪಾತನು ದರ ಬಿಡಿದು ಕುರಾಧಿಪಾತಿರು ತಲೆ ಬರವೆ ಜಯ ಜಯ ನಮಗೆಂತೆ ಸಮಾಧಾನದಿ ಭಯ ಭಯ ಸಭಾ ಭೂಮಿ ಭಯ ತಗಲಗಿಸೆ ಆಗಲಾಗಿದೆ ಮನಸ್ಸಿನ ಬೆಗಚಿತ ಪರಿಮೌಲ್ಯದಿಂದ ಮೌಲ್ಯದಾಯಿಸಿದರೆ ಮನಸ್ಸಿನ ಬೆಗಚಿತ ಪರಿಮೌಲ್ಯದಿಂದ ಮೌಲ್ಯದಾಯಿಸಿದರೆ ತಾರಾದೀಪ ಗಡಿಗಳು ತೆರೆದು ತಾರಾದೀಪ ಗಡಿಗಳು ತೆರೆದು ತಾಳ್ದವರು ತನಗೆ ಸಭಾಂತರದಿ ಭಯವನ್ನು ಹಾಕು ತಗಲಾಗಿದೆ ಸಭಾ ಭೂಮಿ ಭಯ ತಗಲಾಗಿದೆ ತಗಲಾಗಿದೆ ಆಗಲಾಗಿದೆ ಜೈ ಜೈ ಭೈರವಿ ಜೈ ಜೈ ಭೈರವಿ ಜೈ ಜೈ ಭೈರವಿ ಜಗತ್ ಭಯಂಕರ ವಿರೋಧಿ ವಿರೋಧ ವಿಡಂಬನ ಜಗತ್ ಭಯಂಕರ ವಿರೋಧಿ ವಿರೋಧ ವಿಡಂಬನ ಜಯ ವಿನೋದ ಪ್ರಭುವರ ಜಯ ವಿನೋದ ಪ್ರಭುವರ ಜಗತ್ಕೋದಿಯ ಮನಸ್ಸೋತಿಗರ ಕೃತವ ಆ ನಡೆಸಿ ನೋಡುವೆ ದರಯ್ಯ ತಗದಗಿಸಿ ಬರಿವೆ ಕೃತವ ನನ್ನ ಆಶ್ರಮಕ್ಕೆ ಮುಕುಂದನೊಡನೆ ಬಂದ ಪರಶಿವನು ತನ್ನ ಹಣೆಗಣ್ಣನ್ನು ಉಳಿಸಿಕೊಂಡು ಮುಕುಂದನಿಗೆ ಪ್ರೇರೇಪಿಸಿ ನನ್ನ ಪಾದದ ಲೇಪ್ತವನ್ನು ತಿಳಿಸಿದನು. ಅಲ್ಲದೆ ದೇವತೆಗಳ ಅಗ್ರ ಪೂಜೆಗೆ ತಾನೇ ಕಾರಣನಾದನು. ನೆನ್ನೆಯ ಸರೋವರಣದ ಛತ್ರಯಾಗದಲ್ಲಿ ದಕ್ಷ ಬ್ರಹ್ಮನನ್ನು ಕುರಿತು ಅನೇಕ ಮಾತುಗಳು ಅನುವರ್ಯವಾಗಿ ಹೆಚ್ಚಿದವು. ಯಾವುದಕ್ಕೂ ಪರಶಿವನು ಮಾತನಾಡಲಿಲ್ಲ. ದಕ್ಷ ಬ್ರಹ್ಮನೇನು ಪರಶಿವನಲ್ಲಿ ವೈರತ್ವವನ್ನು ಸಾಧಿಸಲು ಹೊರಟಿರುವನು. ಅದೋ ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲ ಬ್ರಹ್ಮನು ಇತ್ತಲೇ ಬರುತ್ತಿರುವನು. ಬಾ ಜಾಲ ಬ್ರಹ್ಮ ಬಾ. ಭೃಗುದೇವರಿಗೆ ನಮಸ್ಕರಿಸುವನು. ವಿಜಯ ಜಾಲ ಬ್ರಹ್ಮ. ಭೃಗುದೇವ ದಕ್ಷ ಬ್ರಹ್ಮನು ಸುಖಿಯಾಗಿರುವನೇ. ಭೃಗುದೇವ ದಕ್ಷನು ಕಾರ್ಯಾರ್ಥನಾಗಿ ಸಮಯ ಇದೆ ಎಂದು ನನ್ನನ್ನು ಕಳಿಸಿರುವನು. ಸತ್ರ ಪೂಜೆಗೆ ತಮ್ಮನ್ನು ಕರೆದುಕೊಂಡು ಬರಲು ನನ್ನನ್ನು ಕಳಿಸಿರುವನು. ಜಾಲ ಬ್ರಹ್ಮ ಭೃಗುದೇವ ದಕ್ಷನ ಜಾಮೋದರೆಲ್ಲರೂ ಬಂದಿರುವರೆ. ಅವರ ಸಾವಿರಾರು ಮಕ್ಕಳು ಯಜ್ಞಶಾಲೆಯಲ್ಲಿ ಪರಿಶೋಧಿಸುತ್ತಿರುವರೆ. ಇದರಲ್ಲಿ ಮುಖ್ಯವಾದ ಅಂಶವೇನೆಂದರೆ ದದೀಚಿ ಮಹರ್ಷಿಯು ಬರಲೇಬೇಕು. ಹಾಗೂ ದದೀಚಿಯನ್ನು ಕರೆದುಕೊಂಡು ಬಾ. ಭೃಗುದೇವ
ಈ ದಕ್ಷ ಯಜ್ಞಕ್ಕೆ ಆ ದದೀಜಿಯೇ ಬೇಕಾಗಿಲ್ಲ. ಜಾಲ ಬ್ರಹ್ಮ ಅವನು ಬಂದರು ಬಾರದಿದ್ದರು ನೆಪ ಮಾತ್ರ ಕಾದರೂ ಕರೆದುಕೊಂಡೇ ಬರಬೇಕು. ಹೋಗು. ಹೌದು. ಅರನ ರಕುತ ಗುಣ ಗಣದ ಗತಿಯ ಗಮನ ಗುಣದ ಅರನ ರಕುತ ಗುಣ ಗಣದ ಗತಿಯ ಗಮನ ಗುಣದ ತರುಣಿಯಾಗವಿದು ದುರತ ವಿಕಾರ ದುರ ವಿಜಯಗಳ ಕೃತವನ ನಡೆಸಿ ನೋಡು ಗೆದ್ದರಯ್ಯ ತಗದಗಿಸಿ ನೆರೆಯ ಕೃತವ ನಾವು ನಡೆಸಿ ನೋಡು ಗೆದ್ದರಯ್ಯ ತಗದಗಿಸಿ ಬರುವ ಕೃತವ. ಪರೇಶ, ಶರಣು ಶಂಕರ ಶಂಭೋ ಓಂಕಾರನಾದ ರೂಪ ಭಕ್ತನ ಮೊರೆಯನಾಲಿಸೆ ಪೊರೆಯೋ ಶಂಕರ ಓಂಕಾರ ರೂಪನ ದೇವ ರಜತಗಿರಿ ವಾಸೀಶ ನಿನ್ನ ಪಾದ ನಂಬಿಹೆನಯ್ಯ ಪೊರೆಯೋ ಶಂಕರ ಹರನೇ ಪೊರೆಯೋ ಶಂಕರ. ಓಂಕಾರ ರೂಪನ ದೇವ ರಜತಗಿರಿ ವಾಸೀಶ ನಿನ್ನ ಪಾದ ನಂಬಿಹೆನಯ್ಯ ಪೊರೆಯೋ ಶಂಕರ ಶಿವನೇ ಪೊರೆಯೋ ಶಂಕರ. ನಂಬಿ ಬಂದ ಭಕ್ತರ ಪೊರೆವ ಕರುಣಾಕರನೇ ನಂಬಿ ಬಂದ ಭಕ್ತರ ಪೊರೆವ ಕರುಣಾಕರನೇ ನನ್ನ ಮನದಿ ಬೇಗೆಯ ಕಳೆದು ಸಲಹೋ ಶಂಕರ ನನ್ನ ಮನದಿ ಬೇಗೆಯ ಕಳೆದು ಸಲಹೋ ಶಂಕರ. ಓಂಕಾರ ರೂಪನ ದೇವ ರಜತಗಿರಿ ವಾಸೀಶ ನಿನ್ನ ಮನದಿ ಕೈಯದೆಳೆದು ಪೊರೆಯೋ ಶಂಕರ. ಕೈಲಾಸದೊಳು ನೆಲಸಿಹ ಸ್ವಾಮಿ ಭಕ್ತ ರಕ್ಷಕನೋ ನೀನಯ್ಯ ಕೈಲಾಸದೊಳು ನೆಲಸಿಹ ಸ್ವಾಮಿ ಭಕ್ತ ರಕ್ಷಕನೋ ನೀನಯ್ಯ ನಿನ್ನ ಕೃಪೆಯನ್ನು ಪಡೆಯಲು ನಿಂತ ನಿನ್ನ ಭಕ್ತನೋ ನಾನಯ್ಯ ನಿನ್ನ ಕೃಪೆಯನ್ನು ಪಡೆಯಲು ನಿಂತ ನಿನ್ನ ಭಕ್ತನೋ ನಾನಯ್ಯ. ಶಂಕರ ಶಿವಶಂಕರ ಶಂಕರ ಭಯಂಕರ ಶಂಕರ ಶಿವಶಂಕರ ಶಂಕರ ಭಯಂಕರ. ಓಂ ನಮಃ ಶಿವಾಯ. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದಕ್ಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಚ್ಚಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿದೆ. ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಅಗ್ರಪೂಜೆ. ಅಲ್ಲದೆ ಅಂದ ಪಕ್ಷದಲ್ಲಿ ಅಲ್ಲಿ ಅನೇಕ ದುರಂತಗಳು ನಡೆದು ಹೋದವು ರಾಜೇಶ್ವರಿ. ಆ ದುರಂತಗಳನ್ನು ಕೇಳಲು ನನ್ನ ಮನಸ್ಸು ಮುಮ್ಮಾಗುತ್ತದೆ ಮಹಾದೇವ. ಅದನ್ನು ವಿಚಾರಿಸು ನಂದೀಶ ಭಕ್ತನಲ್ಲಿ. ನಂದೀಶ್ವರ, ನೀ ಹೇಳು ಕಂದ. ಅದನ್ನು ಶರವಣ ನಡೆದ ದುರ್ಘಟನೆಗಳನ್ನು
ಅದನ್ನು ಕೇಳಬಾರದು ಸರ್ವೇಶ್ವರನ ಧರ್ಮಪತ್ನಿಯು. ಅದನ್ನು ಕೇಳಿದರೆ ಮನಮರುಗುವುದು ತಾಯಿ ನಿಮಗೆ. ನಂದೀಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖದ ಕಾಂತಿಗೆ ಕಾರಣವಾದದ್ದು. ಬರೀ ಮಾಚಬೇಡ ಕಂದ. ನನ್ನ ಪತಿಗಾದ ಮರುಕು ಯಾರ್ದು ನಡೆಯಿತು, ಬೇಗ ಹೇಳು. ಆದಿಶಕ್ತಿಯ ಅರಸನ ಅಂದವಾದ ಮುಖವು ಕಾಂತಿಗೊಂದಿದೆ ಅಂದರೇನು ತಾಯಿ? ನಂದೀಶ್ವರ, ಕೈ ಕಂಕಣ ನೋಡುವುದಕ್ಕೆ ಕನ್ನಡಿ ಬೇಕೆ? ಪತಿಯ ಮುಖವನ್ನು ನೋಡುತ್ತಿದ್ದರೆ ಮರುಕವಾಗುತ್ತಿರುವುದು. ಬೇಗ ಹೇಳು ಕಂದ. ಸೂರ್ಯನ ಕಿರಣಗಳು ಸೋಂಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವುದು. ಆ ಮಂಜೋನಿಗಳು ಮುಸುಕಿದೋಡೇನು ತಾವರಿಗೆ ಭಂಗವೇ ತಾಯಿ? ನಿಧಾನಿಸು ನಂದೀಶ್ವರ. ಕುಚೇಲನ ಕೊಳದಲ್ಲಿರುವ ತಾವರೆಯಾದರೇನು? ಅದು ಕೂಡ ಕಾಲಗತಿಯಿಂದ ಕಂದಿ ಹಾಳಾಗುವುದಿಲ್ಲವೇ? ಕೇಳ ನಂದೀಶ್ವರ, ಪರಶಿವನ ಪವಿತ್ರವಾದ ಮನಸ್ಸಿಗೆ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳಬೆಲ್ಲು ಬಲಹೀನವಾಗಿದ್ದರೆ ಹೊಟ್ಟಾಗಿ ಸೇರಿ ಅಗ್ಗವಾಗಿ ಆನೆಯನ್ನೇ ಕಟ್ಟಬಹುದು. ಪರಾಶಕ್ತಿ ಬಲಹೀನರಾದ ಮದಮುಖರು ಮಹತ್ಕರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ. ಭವಾನಿ, ಹಸಿವು ಬಾಯಾರಿಕೆಯಾದ ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯಸತ್ರೆಯಾಗುವ ಮದಮುಖರಿಗೆ ಮನೆಯಾಯಿತು. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದನ್ನು ಹೇಳಿದರೆ ನಿನಗೆ ಮನ ಮರುಕವಾಗುವುದು ರಾಜೇಶ್ವರಿ. ಅದು ನಿನಗೆ ಮುಂದೆ ಗೊತ್ತಾಗುವುದು. ತಾಯಿ, ಕೇಳಿದೆಯಾ ಆ ಯಕ್ಷ ಕಿನ್ನರಿ ಗಾನವನ್ನು? ಅದಾರು ನೋಡಿ ಹೇಳುವೆಯಾ ಕಂದ? ತಾಯಿ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ತಂದೆಯಾದ ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವುದು. ಅದಿರಲಿ, ಮಹೇಶ್ವರನ ಕಾರ್ಯಾರ್ಥವಾಗಿ ಶಿವ ಗಣಾಧೀಶ್ವರರನ್ನು ನೋಡಿಕೊಂಡು ಬರುವೆನು. ಸುಖಿಸು, ಸುಖವಾಗಿ ಹೋಗಿ ಬಾ ನಂದೀಶ್ವರ. ಶಿವಗಣಾಧೀಶ್ವರನ್ನು ಸೇರು, ಕೀರ್ತಿಶಾಲಿಯಾಗು. ಅಪ್ಪಣೆ ತಾಯಿ. ಸ್ವಾಮಿ, ನಂದೀಶ್ವರನ ಮಾತುಗಳನ್ನು ಕೇಳಲಿಲ್ಲವೇ ಶಂಕರ? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷಿಣ ಆಲಯಕ್ಕೆ ಹೋಗುವುದನ್ನ ನಾನು ಬಲ್ಲೆ. ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಹೇಗೆ ಕಿನ್ನರಿ ಗೀತೆ ನಾಡುತ್ತಾ ಸಾಲು ಸಾಲಾಗಿ ಹೋಗುತ್ತಿರುವರು. ನೀ ನೋಡು ಭವಾನಿ, ಆ ಸಂಭ್ರಮವನ್ನು ನೋಡುವ ಅಗತ್ಯ ನನಗಿಲ್ಲ. ಭೂತೇಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬೆಡಗಿನ ಬಿಣ್ಣಾಳ ಹಸ್ತದಿಂದ ಕಲ್ಯಾಣ ಮಂಟಪ ಅರಸುವನು ನನ್ನ ತಂದೆ ದಕ್ಷ ದೇವನು. ಆತನ ಮಗಳು ನಾನಲ್ಲವೇ ಶಂಕರ? ಅದಾರಿಗೆ ಗೊತ್ತು. ನೀನು ಆ ದಕ್ಷ ದೇವನ ಮಗಳು, ಈ ದಾಕ್ಷಾಯಿಣಿ ಎಂದು. ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬಂತು ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿ ನೋಡಿದ ಮೇಲೂ ಮಗಳು ತಂದೆ ಮನೆ ಮೋಸವನ್ನು ನೋಡಬಾರದು ಶಂಕರ? ಭೂತೇಶ್ವರಿ, ಕಾಗೆಗಳ ಮಧ್ಯೆ ಬೆಳೆದಿರುವ ಕೋಗಿಲೆಯು ಕೋಗಿಲೆಯ ಮರಿಯಾಗಿದ್ದರೆ ಆ ಕಾಗೆಗಳು ಈ ಕೋಗೆಯ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಅಂತೆಯೇ ನಿನ್ನಪ್ಪ ದಕ್ಷ ದೇವನು ನೀನು ಮಗಳಾಗಿದ್ದರೆ, ಆತನಿಗೆ ಮಗಳಾಗಿದ್ದರೆ ನಿನ್ನನ್ನು ಕರೆಯಿಸುತ್ತಿದ್ದನಾ ನಿನ್ನಪ್ಪ ದಕ್ಷ ದೇವ? ಹಾಗಾದ್ರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ ಸ್ವಾಮಿ? ನೀವು ನನ್ನ ತಂದೆ ಜಾಮಾತನಲ್ಲವೇ? ಮಂಗಳ, ನೀನು ಆ ದಕ್ಷ ದೇವನಿಗೆ ಮಗಳು ಅಲ್ಲ, ನಾನು ಜಾಮಾತನೂ ಅಲ್ಲ. ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡಿ. ಗುರು ಮಂದಿರಕ್ಕೆ, ಪಿತ ಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವು ನನಗೆ ಹೇಳ್ತಿರಲವೇನು? ಹೇಳಿದೆನು. ಆದರೆ ಅವನೋರ್ವ ರಾಜಸದಿಂದ ಕೂಡಿದ ಅಹಂಕಾರಿ. ಹುತ್ತದಲ್ಲಿ ವಾಸ ಮಾಡುವ ವಿಷ ಸರ್ಪಗಳಿಗುಂಟು ಶಾಂತಿ, ಕಾಡಿನಲ್ಲಿ ಜೀವಿಸುವ ದುಷ್ಟ ಮೃಗಗಳಿಗುಂಟು ಶಾಂತಿ. ಆದರೆ ನಿನ್ನಪ್ಪ ದಕ್ಷ ದೇವನಿಗಿಲ್ಲ ನಮ್ಮಲ್ಲಿ ಶಾಂತಿ. ಅಪ್ಪನಷ್ಟೇಕಿಷ್ಟು ಅಶಾಂತಿಯಿಂದ ಮಾತನಾಡುತ್ತಿರುವಿರಿ. ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡಿದರು ಮಹೇಶ್ವರಿ. ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರ ಕೈ ಬೃಢಗೀತವು
ನನ್ನ ಮನಸ್ಸು ದಕ್ಷ ಲೋಕದ ಕಡೆ ಸೆಳೆಯುತ್ತಿರುವುದು. ಗೀತವಲ್ಲ, ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗಟ್ಟಿ ಹೆಳೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ತಂದೆ ಮನೆ ಎಂದರೆ ಚಿಕ್ಕದಿನ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನನ್ನ ಅಪ್ಪನ ಮನೆಗೆ ಹೋಗಲೇಬೇಕು ಸ್ವಾಮಿ. ಹಠ ಬೇಡ, ಹಠಬೇಕೆ ಸತ್ಯಕ್ಕೆ ಲೋಣಿ, ಕುಡಿಲತನ ಬಿದು ನಿನಗೆ ಹಠಬೇಕೆ ಸತ್ಯಕ್ಕೆ ಲೋಣಿ. सारा लेके नीरा जाके, सारा लेके नीरा जाके, तुम ಬೇಗ ಬದಲಿದು ಹೃದಯಕ್ಕೆ ಸದ್ಯಕ್ಕೆ ಲೋಣಿ, ಕುಡಿಲ ತನ ಬಿದು ನಿನಗೆ ಹಠಬೇಕೆ ಸದ್ಯಕ್ಕೆ ಲೋಣಿ. ಮಂಗಳ ಹಣವರತವು ನಾಳೆ ಬೆದನವರತೆ ಸದ್ಯಪದ ಬರುವ ನಾಣೆ ಸದ್ಯಪದ ಬರುವ ದೇವ ಲದಕರ ನಿಮ್ ಬೆದಲಿನ ನೀ ಗದಿ ಕೊಡಬೆ ಮನಿಗ ಬಿಡೆ. ಮಂಗಳ ಬೆದಕರ ನಿಮ್ ಸದಿಯೊಳಗೆ ಬೆದಲಿನ ನೀ ಗದಿ ಸದಾ ಬರುವ ಹಠಬೇಕೆ ಸದ್ಯಕ್ಕೆ ಲೋಣಿ, ಕುಡಿಲ ತನ ಬಿದು ನಿನಗೆ ಹಠಬೇಕೆ ಸದ್ಯಕ್ಕೆ ಲೋಣಿ, ಸದ್ಯಕ್ಕೆ ಲೋಣಿ, ಸದ್ಯಕ್ಕೆ ಲೋಣಿ. ಹಠ ಬೇಡ ಸತಿ ಬೇಡ. ನನ್ನಲ್ಲಿನ ವಿರೋಧ ಸಾಧಿಸಿದಂತಹ ನಿನ್ನಪ್ಪ ದಕ್ಷನು ನಮ್ಮಲ್ಲಿಯೂ ವಿರೋಧವನ್ನು ಸಾಧಿಸಿರೋನು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ಅವನ ಜಿಜ್ಞಾಸೆಯು ಅವನ ಜೀವಾತ್ಮವನ್ನು ಸುತ್ತಿಕೊಂಡು ನನ್ನನ್ನು ಜಾಮಾತನೆಂದು ತಿಳಿದು ನನ್ನಲ್ಲಿ ವೃಥಾ ವೈರತ್ವವನ್ನೇ ಗಳಿಸರು ನಿನ್ನಪ್ಪ ದಕ್ಷ ದೇವ. ನನ್ನನ್ನು ಕಳಿಸಬಾರದು ಆಡ್ತಿರೋ ಬಯಲಾಂಡ ಬರೆದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿದೆ ಸ್ವಾಮಿ. ರಾಜೇಶ್ವರಿ, ಇದುವರೆಗೂ ನಿನ್ನ ಮನ ನೋಯುವುದೆಂದು ನಿಧಾನಿಸಿದ್ದನು ಕೇಳು. ಆದರೆ ನೆನ್ನೆ ದಿನ ಸತ್ರಯಾಗದ ಸಮಯದಲ್ಲಿ ಮನ ಬದಲಾಯಿತು ನಿನ್ನಪ್ಪ ದಕ್ಷ ದೇವನಿಗೆ. ಏನು ಸ್ವಾಮಿ, ಮನ ಬದಲಾಯಿತೆ? ಅಲ್ಲಿ ಮಗಾದ ಅಗ್ರ ಪೂಜೆ ನೋಡಿ ನನ್ನ ತಂದೆ ದಕ್ಷ ದೇವನು ಸಂತೋಷ ಪಡಲಿಲ್ಲವೇ? ಏನು ಸಂತೋಷ ಪಟ್ಟೆನು? ಸಂತೋಷ ಪಟ್ಟನೇ ನಿನ್ನಪ್ಪ ದಕ್ಷ ದೇವ. ಬಹಳ ನಿಧಿಯನ್ನು ಗಳಿಸಿಕೊಂಡು ಬರುವ ಕಾಳಿಂಗ ಸರ್ಪದಂತೆ ಅವನ ಜಿಜ್ಞಾಸೆಯು ಜೀವಾತ್ಮದ ಪೊರೆಯನ್ನು ಸುತ್ತಿಕೊಂಡು ನನ್ನಲ್ಲಿ ನಿಷ್ಠೂರದ ನಿರರ್ಥಕದ ಮಾತುಗಳನ್ನೇ ಹಾಡಿದನು ನಿನ್ನಪ್ಪ ದಕ್ಷ. ತಂದೆ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇನು ಬಿಡು ಭೂತೇಶ್ವರಿ. ಆದರೆ ಬೆಂದಿತ ನೋಡಲು ಆ ದಿವ್ಯ ಶಸ್ತ್ರಯಾಗದ ಸಮಾರಂಭದಲ್ಲಿ ಬೆಂದುಕ್ಕುವ ಸಮ್ಮೆತ್ತುಗಳ ಅಗ್ನಿ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಉದರಾಗ್ನೆಯು ಅಲ್ಲಿ ಉಕ್ಕಿ ಬರುತ್ತಿದ್ದ ಮಂಗಳ ನಾದವನ್ನೇ ಮರಮಾಚಿತು. ಮಂಗಳ ಭೃಗುವಲ್ಲದೆ ಮತ್ತಾರು ಅವನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳಿರಿಸಿತು ಆ ದಿವ್ಯ ಶಾಲೆ. ದೇವೋತ್ತಮ, ಇಂಥ ಅನಿವಾರ್ಯಗಳು ಒಂದು ಸಂಸಾರದಲ್ಲಿ ಎಷ್ಟೋ ಬರುವುದು. ಅದನ್ನು ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕೇ ಹೊರತು ಈ ಜಗತ್ತಿನ ಸಂಸಾರ ಚಿಕ್ಕಡನಾದ ನೀನೇ ಹೀಗಾದ ಮೇಲೆ ಇತರ ಪಾಡೇನು ಶಂಕರ? ಹೌದು, ಹೇಳಿದೆನು ಆದಿಶಕ್ತಿ. ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳುಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿನ್ನಪ್ಪ ದಕ್ಷದೇವನ ಮಾತೆಂಬ ಹಲುಗು ನನ್ನೊಡಲನ್ನು ತಾಗಿ ಅದರ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಉದರಾಗ್ನಿಯು ದಕ್ಕನೆ ಉರಿಯುತ್ತಿರುವುದು. ಅದನ್ನು ತಿಳಿದ ದಕ್ಷ ಬ್ರಹ್ಮನು ಪಾಷಾಣ ಹೃದಯನಾಗಿ ತನ್ನ ಗುರುವಾದ ಭೃಗುದೇವನಿಗೆ ಸೋಡಿ ನನ್ನನ್ನು ಕೊಲ್ಲಲು ಕುತಂತ್ರದ ಮಾತುಗಳಿಂದ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಹಣಿ ಮಾಡುತ್ತಿರುವರು. ಮಾರಣ ಮಹಾಯಜ್ಞವನ್ನು ಮಾಡುವರು ಯಾರು? ನಾನಲ್ಲವೇ ಮಾರಣ ಯಜ್ಞ ಮಾಡುವುದು. ಇದನ್ನು ತಿಳಿದಿದ್ದರೂ ವಿವೇಕರಹಿತನಾದ ನಿನ್ನಪ್ಪ ದಕ್ಷದೇವ. ಸ್ವಾಮಿ, ಅವಿವೇಕಿಯಾದ ಜನಕನಿಗೆ ವಜ್ರ ರಸದಿಂದ ಬಂಧಿತವಾದ
ಇಡೀ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರಗಳನ್ನು ಬಂಧಿಸಲ್ಪಟ್ಟ ಕಪಾಲ ಪಾತ್ರಗಳೇ ಸ್ಕ್ರಿಪ್ಟ್ ಎಂಬ ದಿವ್ಯ ಪಾತ್ರೆ. ಹೋಮಾಗ್ನಿ ಕುಂಡದಲ್ಲಿ ನಿಮ್ಮಪ್ಪ ದಕ್ಷದೇವನಂತಹ ಸಹಸ್ರಾರು ಕರ್ಮ ಬಂದಿದ್ದರು ಬುಗಿಲ್ ಬುಗಿಲ್ ಎಂದು ಆಗುವಾಗ ಮಾರಣ ಮಹಾಯಜ್ಞವನ್ನು ಹೂಡುವರಾರು? ನಾನಲ್ಲವೇ ಮಾರಣ ಮಹಾಯಜ್ಞವನ್ನು ಹೂಡುವುದು. ಇದನ್ನು ತಿಳಿದಿದ್ದರೂ ವಿವೇಕರಹಿತನಾದ ನಿನ್ನಪ್ಪ ದಕ್ಷದೇವ. ಸ್ವಾಮಿ, ಅವಿವೇಕಿಯಾದ ಜನಕನಿಗೆ ವಿವೇಕವನ್ನಾದರೂ ಹೇಳುವುದಕ್ಕೆ ನನ್ನಪ್ಪನ ಮನೆಗೆ ಹೋಗಬಾರದು ಶಂಕರ. ಶಕ್ತಿ ದಕ್ಷ ಬ್ರಹ್ಮನಿಗೆ ನಿನ್ನ ಮಾತುಗಳು ಹಿತಕರವಾಗಿ ತೋರುವುದಿಲ್ಲ ರಾಜೇಶ್ವರಿ. ಅಲ್ಲದೆ ನೀನು ಅಲ್ಲಿಗೆ ಹೋಗಿದ್ದೆ ಆದರೆ ನಿನಗೆ ಹಾನಿ ತಪ್ಪದು. ಸ್ವಾಮಿ, ತಂದೆ ರಾಕ್ಷಸರೇನಂತೆ? ತಾಯಾದ ವೇದಾವತಿ ಇಲ್ಲವೇ? ಅಲ್ಲದೆ ನನ್ನ ಸಹೋದರಿಯಾದ ಪುಷ್ಪತಿ, ರೇವತಿ, ರೋಹಿಣಿಯರನ್ನು ಆಶ್ರಯಿಸುವುದಿಲ್ಲವೇ? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಡೆಯ. ಮಾತನಾಡು ದೇವ. ಮನದನ್ನ ಮಾನಿನ ಮನದಾಸೆಯನ್ನು ಮುನಿಸಲದೆ ಮನ್ನಿಸು. ನಿನ್ನ ಧರ್ಮಪತ್ನಿಯಾದ ಈ ರಾಜರಾಜೇಶ್ವರಿಗೆ ದಕ್ಷಯಜ್ಞಕ್ಕೆ ಹೋಗುವ ಅವಕಾಶವನ್ನು ಕೊಡು. ಇದೋ ದೇವ, ನಿನಗೆ ನಮೋ ಎಂದು ನಮಿಸುವೆನು. ಮಹೇಶನ ರಾಣಿ ನೀನೆಂದು, ಮಹೇಶನ ರಾಣಿ ನೀನೆಂದು ಮಹಾಯಜ್ಞವಂ ಬಯಸದಿರು ರಾಜರಾಜೇಶ್ವರಿ. ಮಹಮದಾದನು ನಿನ್ನ ಪಿತ ದಕ್ಷ, ಮಹಮದಾದನು ನಿನ್ನ ಪಿತ ದಕ್ಷ, ಹೋಗದಿರು ರಾಜೇಶ್ವರಿ. ಅಮ್ಮ ಸತಿ ಎಚ್ಚರ. ನನ್ನ ಜೀವನಕ್ಕೆ ಸೋದರದಾರನಾರು ಅವನೇ ಆಶೀರ್ವಾಣಿ ಹೇಳಿದ್ರೆ ತಾಂಡವ ಮೂರ್ತಿ. ನನಗೆ ಆನೆ ಬರುದನ್ನು ಮಾತನಾಡದೆ ಕುಳಿತುಕೊಂಡಿರುವನೇ ನನ್ನ ಮಹಾದೇವರು. ನನಗುಂಟೆ ಆನೆ ದಕ್ಷ ದೇವನಲ್ಲೇ ಅಥವಾ ಮತ್ತೊಬ್ಬ ದೇವನಲ್ಲಿ?
ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ. ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದ ಹೋಗೆಂದು ಹೇಳುತ್ತಿರುವೆಯ. ಕೈ ಸನ್ನೆಗೆ ಕೈಲಾಸಪತಿ ಇರಲಿ ಇರಲಿ, ಇದೇ ಆಶೀರ್ವಾದವೆಂದು ನಾನೀಗ ನನ್ನಪ್ಪ ದಕ್ಷಿಣ ಸಮಾರಂಭಕ್ಕೆ ಹೊರಡಬೇಕು. ಕಂದಾನಂದೀಶ್ವರ, ಅಪ್ಪಣೆ ಆಗಲಿ. ಭಕ್ತ ಬೃಂದಿ ಮೊದಲಾದ ಅಷ್ಟ ಮಹಾಕೋಟಿ ಗಣಾಧೀಶ್ವರನು ಈಗಲೇ ಬರೆ ಮಾಡು. ನಾನೀಗಲೇ ನನ್ನಪ್ಪ ದಕ್ಷಿಣ ಸಮಾರಂಭಕ್ಕೆ ಹೊರಡುವೆನು. ಮಹಾದೇವ ಮಹಾದೇವ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಮಹಾದೇವ ಮಹಾದೇವ
ಜಟಾಜೂಟ ಗಂಗಾ ಮಗುಟ ಲಲಾಟ ಶೋಭಿತ ಜಟಾಜೂಟ ಗಂಗಾ ಮಗುಟ ಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ತಿಟ ನಟವರ ಪಂಡಿತ ಜಟಾಜೂಟ ಮಹಾದೇವ ಗಿರಿಜಾವರ ನವರುಗಧರವರ ಸುಂದರ ಶಿವ ಶಂಕರ ಆ ಗಿರಿಜಾವರ ನವರುಗಧರವರ ಸುಂದರ ಶಿವ ಶಂಕರ ಕೃಪಾಸಾಗರ ಗುಣಗಂಭೀರ ಕೃಪಾಸಾಗರ ಗುಣಗಂಭೀರ ಪಾರಾವಾರ ಶೇಖರ ಪಾರಾವಾರ ಶೇಖರ ಜಟಾಜೂಟ ಗಂಗಾ ಮಗುಟ ಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ತಿಟ ನಟವರ ಪಂಡಿತ ಜಟಾಜೂಟ ಮಹಾದೇವ ಮಹಾದೇವ ಪಶುಪತೇಶ ವಸುಮತೇಶ ನೃತ ಜಲ ಪರಿಪಾಲಕ ದೋಷನಾಶತೆ ಮಹೇಶ ಪಾಪರಹಿತ ಪಾಲಿಪ ತ್ರಿಭುವನ ಪರಿಪಾಲಕ ತ್ರಿಪುರ ಸೂರಾಂತಕ ತ್ರಿಭುವನ ಪರಿಪಾಲಕ ತ್ರಿಪುರ ಸೂರಾಂತಕ ತ್ರಿಶೂಲ ಧರತಿ ನೇತ್ರ ಧರತಿ ಕುಂಡನು ತಲದಾಯಕ ತ್ರಿಶೂಲ ಧರತಿ ನೇತ್ರ ಧರತಿ ಕುಂಡನು ತಲದಾಯಕ ಜಟಾಜೂಟ ಗಂಗಾ ಮಗುಟ ಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ನಿಜ ನಟವರ ಪಂಡಿತ ಜಟಾಜೂಟ ಮಹಾದೇವ ಮಹಾದೇವ ಸತ್ರಯಾಗದಲ್ಲಿ ಪರಮೇಶ್ವರನನ್ನು ಧಿಕ್ಕರಿಸಿ ಮಾತನಾಡಿದ ದಕ್ಷನು ಈಗಾಗಲೇ ಪರಮೇಶ್ವರನನ್ನು ಕೊಲ್ಲಲು ಭೃಗುವಿನೊಡನೆ ಯಾಗಶಾಲೆಯನ್ನು ರಚಿಸುತ್ತಿರುವನು. ಆದರೆ ದೇವತೆಗಳನ್ನು ಒಟ್ಟಾಗಿ ಸೇರಿಸಬೇಕೆಂದು ಕುತಂತ್ರಗಳು ಹೂಡಿ ವಿಷ್ಣುವೇ ಮೊದಲಾದ ದೇವತೆಗಳನ್ನು ಮತ್ತು ಶಿವಭಕ್ತ ಶಿಖಾಮಣಿ ದದೀಚಿ ಮಹರ್ಷಿಯನ್ನು ಸೇರಿಸಲು ತನ್ನ ಸಹಮಿತ್ರನಾದ ಜಾಲಬ್ರಹ್ಮನನ್ನು ಕಳಿಸಿರುವನು. ಆದ್ದರಿಂದ ನಾನೀಗಲೇ ಹೋಗಿ ಮುಂದಾಗುವ ದಕ್ಷಯಜ್ಞದ ವಿಚಾರವನ್ನು ಕುರಿತು ಆಲೋಚಿಸುವೆನು. ಮಹಾದೇವ ಮಹಾದೇವ ಪಶುಪತೇಶ ವಸುಮತೇಶ ನೃತ ಜನ ಪರಿಪಾಲಕ ದೋಷನಾಶತೆ ಮಹೇಶ ಪಾಪರಹಿತ ಪಾಲಿಪ ತ್ರಿಭುವನ ಪರಿಪಾಲಕ ತ್ರಿಪುರ ಸೂರಾಂತಕ ತ್ರಿಭುವನ ಪರಿಪಾಲಕ ತ್ರಿಪುರ ಸೂರಾಂತಕ ತ್ರಿಶೂಲ ಧರತಿ ನೇತ್ರ ಧರತಿ ಕುಂಡಲ ತಲದಾಯಕ ತ್ರಿಶೂಲ ಧರತಿ ನೇತ್ರ ಧರತಿ ಕುಂಡಲ ತಲದಾಯಕ ಜಟಾಜೂಟ ಜಟಾ ಮಗುಟ ಲಲಾಟ ಶೋಭಿತ
ಶಂಭೋ